ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಜೀವನದಲ್ಲಿ ಹೂವಷ್ಟೇ ಇರಲಿ ಅಂದರೆ ಸಾಧ್ಯ ಇಲ್ಲ ಅಲ್ವಾ? ಮುಳ್ಳುಗಳು ಬೇಕಾಗ್ತವೆ ಅಲ್ವಾ? ಅದರ ಜೊತೆಗೆ ಮತ್ತೊಂದು ರೀತಿಯಾಗಿ ಯೋಚನೆ ಮಾಡ್ತಾ ಹೋದಾಗ ಮನಸ್ಸಿನಲ್ಲಿರ್ತಕ್ಕಂತಹ ಸಂಚಾರಿ ಭಾವಗಳು ಕೂಡ ಕೆಲವು ಸರಿಗೆ ಮುಳ್ಳುಗಳಾಗಿ ಕಾಡ್ತಕ್ಕಂಥದ್ದು. ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಮುಳ್ಳುಗಳು. ಸಾಗುವ ಪಯಣದಲ್ಲಿ ಒಂದಿಷ್ಟು ಮುಳ್ಳುಗಳು, ಸಾಗುವ ಪಯಣದಲ್ಲಿ ಒಂದಿಷ್ಟು ಮುಳ್ಳುಗಳು. ನಾ ಎಂಬ ಮುಳ್ಳು ನಿನ್ನವರ ಮರೆಸಿತಲ್ಲ, ನಾ ಎಂಬ ಮುಳ್ಳು ನಿನ್ನವರ ಮರೆಸಿತಲ್ಲ. ಕೋಪದ ಮುಳ್ಳು ಸಹನೆಯ ನುಂಗಿತಲ್ಲ, ಕೋಪದ ಮುಳ್ಳು ಸಹನೆಯ ನುಂಗಿತಲ್ಲ. ಮೋಹದ ಮುಳ್ಳು ಮರ್ಯಾದೆಯ ನುಂಗುವುದು, ಮೋಹದ ಮುಳ್ಳು ಮರ್ಯಾದೆಯ ನುಂಗುವುದು. ಅವಿವೇಕದ ಮುಳ್ಳು ಭವಿಷ್ಯವ ನುಂಗುವುದು, ಚಿಂತೆಯ ಮುಳ್ಳು ಆಯುಷ್ಯವ ನುಂಗುವುದು, ಚಿಂತೆಯ ಮುಳ್ಳು ಆಯುಷ್ಯವ ನುಂಗುವುದು. ಅತಿಯಾಸೆ ಮುಳ್ಳು ನೆಮ್ಮದಿಯ ನುಂಗುವುದು, ನೆಮ್ಮದಿಯ ನುಂಗುವುದು. ಮುಳ್ಳುಗಳ ದಾರಿಯಲ್ಲಿ ಮರುಳಾಗದೆ ನುಗ್ಗುತ್ತಿರು ಮನುಜ, ಮರುಳಾಗದೆ ನುಗ್ಗುತ್ತಿರು. ಮುಳ್ಳುಗಳ ದಾರಿಯಲ್ಲಿ ಮರುಳಾಗದೆ ನುಗ್ಗುತ್ತಿರು ಮನುಜ, ಮರುಳಾಗದೆ ನುಗ್ಗುತ್ತಿರು, ನುಗ್ಗುತ್ತಿರು, ನುಗ್ಗುತ್ತಿರು. ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.